ಹೇಳಲಿ. ಸುಜ್ಞಾನಕ್ಕೆ ನಾವೇಳಲಿ. ಇದಕ್ಕೊಂದು ಸಾದೃಶ್ಯವನ್ನು ಹೇಳುವರು, ಚೆನ್ನಾಗಿ ಕೇಳು. ನಿನ್ನ ಸಾದೃಶ್ಯವನ್ನು ನಾನು ಕೇಳುವುದಕ್ಕೆ ಬಂದಿಲ್ಲ. ಗಿಡದ ಮೇಲಿನ ಹಣ್ಣನ್ನು ಎಳವನ ಬಯಸಿದಂತೆ ಸೇದ ಬಾವಿಯ ನೀರನ್ನು ಕಂಡು ಶುನಕವು ಆಸೆ ಪಟ್ಟಂತೆ ನನ್ನನ್ನು ಬಯಸುವುದು ತರವಲ್ಲ. ಅದೇ ಅದಕ್ಕೆ ತರವಲ್ಲ ಸುಂದರಿ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವ ಭ್ರಷ್ಟ ಎದೇ ವಿಷ್ಣುವಿನ ಸತಿ ನೀನಂತಹ ತರಗಿದ್ದೇ ಜಾತಿ ನಿನ್ನ ನಡೆದುಕೊಂಡು ಹೋಗೋದು ನನಗೆ ಸಾಧ್ಯವಲ್ಲ. ನಮ್ಮ ಪಟ್ಟಣಕ್ಕೆ ಇದರಿಂದ ಬಾ ಎಂದು ಕರೆದರೆ ಒಳ್ಳೆ ಎನ್ನುವೆಗ, ನಮ್ಮ ಮಾತು ಮೀರುವೆಗ. ರಾಜವಾಗಿ ಆದರೆ ಅದರಿಂದ ಸೊಗಸಿಗಲಾರದೆಂದು ನಿನ್ನನ್ನು ಹೊಡೆದುಕೊಂಡು ಹೋಗುವುದು ನಿನ್ನ ಮನ ಒಲಿಗೆ ತನಕ ನಮ್ಮ ಬಣ್ಣನೆ. ಆದರೆ ತಾವರಿಯ ಪುಷ್ಪದಂತಿರುವ ನಿನ್ನ ಮೃದುವಾದ ದೇಹಕ್ಕೆ ಕಷ್ಟ ಕೊಡದೆ ಎನ್ನ ಸ್ವಾಧೀನ ಮಾಡಿಕೊಳ್ಳಬೇಕಂದು ನಿನ್ನ ವಿಧೇಯವಿದ್ದಂತೆ ಕೇಳಿಕೊಳ್ಳುವೆ. ಕೇಳಿದೆಯಾ ಲಕ್ಷ್ಮಿ ಎಂಬ ಸುಂದರಿ? ಇದಕ್ಕೆ ಮರಣವೆಂತಾಯವೇನು? ಶ್ರೀಮನ್ನಾರಾಯಣನೇ ನನಗೆ ಶ್ರೇಷ್ಠ ಪತಿ. ನಪಂಸಕರು ಆತನನ್ನು ಬಿಟ್ಟು ಕ್ಷಣವೂ ಜೀವಿಸಲಾರೆ. ನಿನ್ನನ್ನು ಬಿಟ್ಟು ಎಷ್ಟು ನನ್ನನ್ನು ಕಾಡುವುದು ತರವಲ್ಲ. ನಿನಗೆ ತರವಲ್ಲ. ಸುಮ್ಮನಿಂದ ಹೊರಟು ಹೋಗುವ ಮೂಡ ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ. ಬಂದನೆ ತ್ರಿಲೋಕವನ್ನು ತಲಕಲಗಾಗ ಮಾಡುವ ದಿಟ್ಟ ಸಂಖ್ಯಸುವುದರ ಮಹಾರಾಜನಿಗೆ ಆ ನಿನ್ನ ಗಂಡನಾದ ಹೇಮಲಕ್ಕದೊಳಗಿದ ಅವನ ಎಂದರ ಸಮರಂಗಕ್ಕೆ ಬಂದರೆ ಮಾತಿಗೆ ರೀತಿ ತಪ್ಪಿದ ಬೇಸರವಾದವ ನುಡುಗುವನ್ನು ಚಿತ್ತರಿಸಿದ ನಾಯನೇ ಮೃಗವಡಿಯೇ. ಮೂರ್ಖನೇ, ಬೆಳಗಿನ ಜಾವ ಬಾಲ ಭಾಸ್ಕರನಂತೆ ಕಂದಳಿಸುವ ಸುಂದರಿ, ಸೂರ್ಯನ ಕಿರಣದಿಂದ ಮನೋಹರವಾಗಿರುವ ಮನ ಮೆಚ್ಚಿಸುವ ಕಣಿವೇಣಿ. ನಿನ್ನಂತ ರೂಪವತಿಯನ್ನು ಪ್ರೀತಿಸುವುದಕ್ಕೆ ಆ ನಿನ್ನ ಖಂಡನಾದನು ಸರಿ ಜೋಡಿಗಲ್ಲ. ಆದ್ದರಿಂದ ಮರೆತು ಬಿಡಿ ಆ ವೇಡಿ ವಿಷ್ಣುವಿನ ಮೇಲೆ ಸೊಲ್ಲ. ನಾರಿ ಮದರ ಕಠಾರಿ ಇಡೀ ನಮ್ಮ ಲೋಹವತಿ ಪಟ್ಟಣಕ್ಕೆ ಧಾರಿ. ಶಾಪವನ್ನು ಕೊಡಬೇಡ. ನನ್ನ ಗಂಡನಿಗೆ ತಟ್ಟಲಿ. ನನ್ನ ಶಾಪ ನಿನಗೆ ತಟ್ಟಲಿ. ನಿನ್ನ ಗಂಡನಿಗೆ ತಟ್ಟಲಿ. ನಿನ್ನ ವಂಶವೇ ನಾಶವಾಗಲಿ. ನಿನ್ನ ಬಾಯಿ ಒಳಗೆ ಒಳಬೀಳಲಿ. ನಿನ್ನ ಗಂಡನ ಬಾಯಿ ಒಳಗೆ ನಿನ್ನ ನಾಲಿಗೆ ಸೇದು ಹೋಗಲಿ. ನಿನ್ನ ಗಂಡ ನಾಲಿಗೆ ನಿನ್ನ ಕಣ್ಣೊಳಗೆ ಮಣ್ಣು ಚೆಲ್ಲಲಿ. ನಿನ್ನ ಕಣ್ಣೊಳಗೆ ಮಣ್ಣು ಚೆಲ್ಲಲಿ. ನಿನ್ನ ಬಾಯಿಗೆ ಮಳ್ಳು ಮುರಿಯಲಿ. ನಿನ್ನ ಗಂಡನ ಬಾಯಿಗೆ ಮಣ್ಣು ಹೇಳುವಿನ ಕೇಳು. ಚೆನ್ನಾಗಿಯೋ ನಿನ್ನ ಜಟಮುಂಡಿಗೆ ಹಿಡಿದವರಲ್ಲಿ ಅದೇ ರಾಕ್ಷಸ ಕುಲಕ್ಕೆ ಕೀರ್ತಿ ಗಳಿಸದಂತಾಗದು. ಸುಂದರಿ ಕುಂದೆ ಎತ್ತಳೆ ಮುಖಳೆ ಸೊಲ್ಲಿಗೆ ಆ ಅರಿಯನ್ನು ಬಲ್ಲಿದವನಂತ ಮುಗಿದ್ರೆ ಅಂಥ ಬಲ್ಲಿದವನಾದ ನಿನ್ನನ್ನು ಹೆನುಗೊಪ್ಪಿಸಿ ಓದುವುದರಿಂದ ಸುಂದರಿ. ಅಹೋ ತಮ್ಮನಾದ ಪ್ರಚೋದನ ಶಕ್ತಿಗೆ ನುಡಿಗಳನ್ನು ಕೇಳದೆ ಇವಳ ಮಾತಿಗೆ ಮರಿಗ